ಹಾಯ್ ಫ್ರೆಂಡ್ಸ್, ನಮಸ್ಕಾರ ಗೆಳೆಯರೆ. ಯೂನಿವರ್ಸಲ್ ಆಟೋ ಕ್ಯಾಸಿಂದ ನಾನಿವತ್ತು ಮಾಹಿತಿ ಕೊಡ್ತಾ ಇರೋದು ಬಂದುಬಿಟ್ಟು ಡ್ಯಾಟ್ಸನ್ ಗೋ ಗಾಡಿ ಇದು. ಇದರಲ್ಲಿ ಫಿಟ್ಟಿಂಗ್ ಯಾವುದಿದೆ, ಕಿಟ್ ಯಾವ್ದು ಹಾಕಿದ್ದೀವಿ, ಟ್ಯಾಂಕ್ ಯಾವ್ದು ಹಾಕಿದ್ದೀವಿ, ಸ್ಪೇಸ್ ಎಷ್ಟು ಸಿಕ್ಕಿದೆ, ಸ್ಟೆಪ್ನಿ ಯಾವ ಥರ ಯೂಸ್ ಆಗುತ್ತೆ ಎಲ್ಲನೂ ಇದೇ ವಿಡಿಯೋದಲ್ಲಿ ವಿತ್ ಫಿಲ್ಲಿಂಗ್ ವಾಲ್ ಸಮೇತ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಕಂಟಿನ್ಯೂ ನೋಡ್ತಾ ಇರಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋ ಬಂದುಬಿಟ್ಟು ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದು. ಏನೇ ಮಾಹಿತಿ ಬೇಕಾದ್ರೂ ವಾಟ್ಸಪ್ಪಲ್ಲಿ ಚಾಟ್ ಮಾಡ್ಬೋದು, ಕಾಲ್ ಮಾಡ್ಬೋದು ಸಿ ಎನ್ ಜಿ ಬಗ್ಗೆ. ಆಮೇಲೆ ನಮ್ದು ಆಫೀಸ್ ಬಂದು ಕೆ ಆರ್ ಪುರಂ ರೈಲ್ವೆ ಸ್ಟೇಷನಿಂದ ಫಿನಿಕ್ಸ್ ಮಾಲ್ ಕಡೆ ಎಂಟ್ರಿ ಆದರೆ ರೈಟ್ ಸೈಡಲ್ಲಿ ಯಮಹಾ ಶೋರೂಮ್ ಇದೆ, ಅದರ ಪಕ್ಕದಲ್ಲೇ ಇರೋದು. ಯಾವಾಗಲೂ ಈ ಕಡೆ ಬಂದಾಗ ಆಫೀಸಿಗೆ ಕೂಡ ವಿಸಿಟ್ ಮಾಡ್ಬೋದು ನೀವು. ಏನೇ ಮಾಹಿತಿ ಬೇಕಂತಂದ್ರೂ ಆ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಫುಲ್ ನೋಡಿ. ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ವಿಡಿಯೋನ ಶೇರ್ ಮಾಡಿ. ಅವಶ್ಯಕತೆ ಇದ್ದು ಸುಮಾರು ಜನಕ್ಕೆ ವಿಡಿಯೋ ರೀಚ್ ಆಗುತ್ತೆ, ಹಂಗಾಗಿ ನೀವು ಶೇರ್ ಮಾಡಿ. ಲೈಕ್ ಮಾಡಿದ್ರೆ ಶೇರ್ ಮಾಡಿದ್ರೆ ನಿಮ್ದು ಏನೂ ಹೋಗಲ್ಲ, ಯಾಕಂದರೆ ಡಾಟಾ ಆಲ್ರೆಡಿ ಫ್ರೀ ಇದೆ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮಗೇನು ಲಾಭ ಅಂತ ನೀವು ನೋಡ್ಬೋದು, ಏನೋ ನೋಡೋರು ವಿಡಿಯೋ ಶೇರ್ ಮಾಡಿದ್ರೆ ಏನು ಅಂತ. ಈಗ ಎಕ್ಸಾಂಪಲು ಎಷ್ಟೋ ಕಡೆ ನೋಡಿ ಸರ್, ನಮ್ಮೂರ ಕಡೆ ಸಿ ಎನ್ ಜಿ ಇಲ್ಲ, ಅಲ್ಲಿ ಸಿ ಎನ್ ಜಿ ಇಲ್ಲ, ಇಲ್ಲಿ ಸಿ ಎನ್ ಜಿ ಇಲ್ಲ, ಹಾಕಿಸ್ಕೊಂಡ್ರು ಹೆಂಗೆ ಸರ್ ಅಂತ ಕೇಳ್ತೀರಾ. ಇದಕ್ಕೆಲ್ಲ ಉತ್ತರ ಏನು ಅಂದರೆ ವಿಡಿಯೋನ ಲೈಕ್ ಮಾಡಬೇಕು, ವಿಡಿಯೋನ ಶೇರ್ ಮಾಡಬೇಕು ನಿಮ್ಮ ಗ್ರೂಪ್ಗಳಲ್ಲಿ. ಅವಾಗ ಏನಾಗುತ್ತೆ, 16 ಜನಕ್ಕೆ ವಿಷಯ ಗೊತ್ತಾಗುತ್ತಲ್ಲ. 2 ವರ್ಷ ಆದಮೇಲೆ ಗೊತ್ತಾಗೋಬೋದು, ಇವಾಗಲೇ ಗೊತ್ತಾದರೆ ಇವಾಗಲೇ ಅವರು ಸಿ ಎನ್ ಜಿ ಹಾಕಿಸ್ಕೊಳ್ತಾರೆ. ಎಕ್ಸಾಂಪಲ್ ಇದೇ ಗಾಡಿ ಅವ್ರದೇ 1 ವರ್ಷದಿಂದ ಓಡಿಸೇ ಇಲ್ವಂತ ಇವರು, ಯಾಕಂದರೆ ಪೆಟ್ರೋಲ್ ಹಾಕಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ಇವ್ರಿಗೆ ಹೆಂಗೆ ಗೊತ್ತಾಯ್ತು, ಇದೇ ಥರ ವಿಡಿಯೋ ನೋಡಿ, ಅಡ್ವರ್ಟೈಸ್ಮೆಂಟ್ ನೋಡಿ ಇವಾಗ ಗೊತ್ತಾಯ್ತು. ಇದೇ ಕೆಲಸ 1 ವರ್ಷದಿಂದ ಅವ್ರು ಮಾಡಿದ್ದಿದ್ರೆ ಅಷ್ಟು ದುಡ್ಕೊಳ್ತಾನೆ ಇದ್ರು, ಪ್ಲಸ್ ಅವರು ಲಾಭನೂ ಆಗ್ತಾ ಇತ್ತು. ಹಂಗೆ ಎಲ್ಲರಿಗೂ ವಿಷಯ ಬೇಗ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳೋದು. ಈಗ ಡೆಲ್ಲಿ ಗುಜರಾತಲ್ಲೆಲ್ಲ ಬಂದ್ಬಿಟ್ಟು ಏನಂದರೆ 20 ವರ್ಷದಿಂದ ಇದೆ, ಯಾಕಂದರೆ ಬೇಗ ಅಲ್ಲಿ ಪಬ್ಲಿಕ್ ಸಿಟಿ ಆಯಿತು, ಪಂಪ್ಗಳು ಜಾಸ್ತಿ ಆಯಿತು, ರಿಕ್ವೈರ್ಮೆಂಟ್ ಆಯ್ತು ಅಂತ. ನಾನೊಂದು ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. 50,000 ಕೊಟ್ಟು ನಾವೇ ಕಿಟ್ ಹಾಕ್ಕೊಂಡ್ರೆ ಹಾಕ್ಕೊಳಕ್ಕೆ ರೆಡಿ ಇಲ್ಲ ಅಂದರೆ 5 ಕೋಟಿ ರೂಪಾಯಿ ಖರ್ಚು ಮಾಡಿ ಪಂಪ್ ಬೇಗ ರೆಡಿ ಮಾಡ್ತಾರಾ? ಯಾರೂ ಮಾಡಲ್ಲ. ನಮಗಾದರೂ ಆಪ್ಷನ್ ಇದೆ, ಸಿ ಎನ್ ಜಿ ಇಲ್ಲಾಂದರೆ ಪೆಟ್ರೋಲ್ ಓಡಿಸ್ಬೋದು. ಒಂದು ಸರಿ ಪಂಪ್ ಆಯಿತು ಅಂದರೆ ಅವ್ರು ಸಿ ಎನ್ ಜಿ ಗಾಡಿಗಳು ಬಂದ್ರೇ ಅವ್ರಿಗೆ ವ್ಯಾಪಾರ, ಇಲ್ಲಾಂದರೆ ಆಗಲ್ಲ. ಹಂಗಾಗಿ ದಯವಿಟ್ಟು ಬೇಗ ಸಿ ಎನ್ ಜಿಗೆ ಹೋಗಿ, ಸಿ ಎನ್ ಜಿ ಗಾಡಿಗಳು ಜಾಸ್ತಿ ಆಗಲಿ, ಡಿಮ್ಯಾಂಡ್ ಜಾಸ್ತಿ ಆದಂಗೆ ಪಂಪ್ಗಳು ಜಾಸ್ತಿ ಆಗ್ತವೆ, ಎಲ್ಲ ಕಡೆ ಯೂಸ್ ಮಾಡ್ಕೋಬೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನಿಮಗೆ. ಹಂಗೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ನೋಡಿ ಫಿಟ್ಟಿಂಗ್ ಯಾವ ಥರ ಬರುತ್ತೆ ಏನು ಅಂತ ಹೇಳ್ತೀನಿ. ಕೆಲವರಿಗೆಲ್ಲ ಡೌಟ್ ಇರುತ್ತೆ ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ, ಸಿ ಎನ್ ಜಿಯಲ್ಲಿ ಹಾಕಿಸ್ಮೇಲೆ ನಾವು ಸರ್ವಿಸ್ ಮಾಡಿಸ್ಬೋದಾ, ರಿಪೇರಿ ಮಾಡಿಸ್ಬೋದಾ, ಏನಾರು ಆದರೆ ಏನಪ್ಪ ಮಾಡೋದು ಹಂಗೆ ಹಿಂಗಂತ. ಆಮೇಲೆ ಕೆಲವರು ಕಂಪ್ನಿಗಳಲ್ಲೋ ಕೇಳ್ತಾರೆ, ಸರ್ ನಂದಿಂಥ ಗಾಡಿ ಇದೆ, ನಾನು ಸಿ ಎನ್ ಜಿ ಹಾಕಿಸ್ಬೋದಾ ಅಂತ. ಅವ್ರು ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಅವ್ರ ಗ್ಯಾರಂಟಿ ಕೊಡೋಕ್ಕೆ ರೆಡಿ ಇರಲ್ಲ, ಯಾಕಂದರೆ ಅವ್ರ ಪ್ರಾಡಕ್ಟ್ಗೆ ಅವ್ರು ಬೇಡ ಅಂತಲೇ ಹೇಳೋದು. ಹಂಗಾಗಿ ಈಗ ನನ್ನ ಹತ್ರ ಬಂದು ಕೇಳಿದ್ರು ಅಷ್ಟೇ, ಬೇರೆ ಕಿಟ್ ಹಾಕ್ಸಲ್ಲ ಅಂದರೆ ನಾನು ಬೇಡ ಅಂತೀನಿ, ಯಾಕಂದರೆ ಅದ್ರ ಬಗ್ಗೆ ನನಗೆ ಗೊತ್ತಿರಲ್ಲ, ನನ್ನ ಕಿಟ್ ಅಂದರೆ ಹಾಕ್ಸ್ಕೊಳ್ಳಿ ಅಂತೀನಿ. ಅವಾಗ ನಿಮ್ಗೆ ಅನಿಸುತ್ತೆ ಏನಾದರೂ ಅವ್ರವ್ರ ಬಿಸ್ನೆಸ್ ನೋಡ್ತಾರಂತ, ಹಂಗಂತಲ್ಲ, ಅದ್ರ ಬಗ್ಗೆ ಅವ್ರ ಮಾಹಿತಿ ಇರಲ್ಲ, ಹಂಗಾಗಿ ಅವ್ರು ಗ್ಯಾರಂಟಿ ಕೊಡಲ್ಲ. ನಾವು ಅಷ್ಟೇ, ಅವರು ಅಷ್ಟೇ, ಎಲ್ಲರೂ ಅಷ್ಟೇ. ಸಿ ಎನ್ ಜಿ ಲಾಭದಾಯಕವಾಗಿದೆ, ಎಲ್ಲಿ ಫಿಟ್ ಮಾಡಿಸ್ತೀರಾ, ಯಾವ ಕಿಟ್ ಫಿಟ್ ಮಾಡಿಸ್ತೀರೋ ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ಬನ್ನಿ ಯೂನಿವರ್ಸಲ್ ಆಟೋ ಗ್ಯಾಸ್, ವೈಟ್ ಫೀಲ್ಡ್ ರೋಡು, ಕೆ ಆರ್ ಪುರಂ ರೈಲ್ವೆ ಸ್ಟೇಷನ್ ಹತ್ರ ಫಿಟ್ ಮಾಡಿಸಿ. ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಆದಷ್ಟು ಸ್ಪೇಸ್ ಜಾಸ್ತಿ ಬರೋ ಥರ ಮಾಡಿಕೊಡ್ತೀವಿ. ಸೌಂಡ್ ಬರೋದಾಗಲಿ ಮತ್ತೊಂದಾಗಲಿ ಯಾವುದು ನಿಮಗೆ ತಲೆನೋವೇ ಇರಲ್ಲ. ಕಸ್ಟಮರ್ ಒಂದು 2-3 ಕಿಲೋಮೀಟ್ರು ಟ್ರೈಲ್ ಹೋಗಿ ಬಂದರು, ಏನಾದ್ರು ಸೌಂಡ್ ಇತ್ತ ಮತ್ತೊಂದಂತ, ಅವ್ರ ಹತ್ರ ಕೂಡ 2 ಮಾತು ಮಾತಾಡಿಸ್ತೀನಿ. ಗಾಡಿ ಮೈಲೇಜು, ಪಿಕಪ್ಪು, ಫೀಡ್ಬ್ಯಾಕ್ ಎಲ್ಲ ಬಂದ್ಬಿಟ್ಟು ನೆಕ್ಸ್ಟ್ ಯಾವಾಗಾರ ಬಂದಾಗಲೂ ಫೀಡ್ಬ್ಯಾಕ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಮೊದಲನೇದಾಗ ಬಂದ್ಬಿಟ್ಟು ECM, ಇದು ECM ಅಂತ ಹೇಳ್ತೀನಿ. ECM ಅಂದರೆ ಸಾಫ್ಟ್ವೇರ್. ಇದು ಏನಂದರೆ ಪೆಟ್ರೋಲಿಂದ ಗ್ಯಾಸ್ಗೆ ಕನ್ವರ್ಟ್ ಮಾಡೋದು, ಪ್ಲಸ್ ಯಾವ ಸಿಲಿಂಡರ್ಗೆ ಎಷ್ಟು ಗ್ಯಾಸ್ ಹೋಗಬೇಕು ಏನು ಅನ್ನೋದೆಲ್ಲ ಡಿಸೈಡ್ ಮಾಡಿ ಕೆಲಸ ಮಾಡೋದು, ಇದೇನೆ ECM. ಇದಾದಮೇಲೆ ನೆಕ್ಸ್ಟು ರೆಡ್ಯೂಸರು. ರೆಡ್ಯೂಸರ್ ಅಂದರೆ ಟ್ಯಾಂಕಲ್ಲಿರುವಂಥ ಹೈ ಪ್ರೆಸರ್ ಗ್ಯಾಸ್ನ ಕಾಂಪ್ರೆಸ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತೀವಿ. ಕಾಂಪ್ರೆಸ್ ಅಂದರೆ ತುಂಬ ಹೆವಿ ಪ್ರೆಸರ್ ಇರುತ್ತೆ, ಅದನ್ನು 2 ಡಯಾಫಾರಮ್ ರಬ್ಬರ್ ಮೂಲಕ ಇಲ್ಲಿ ನೋಡ್ಬೋದು. ಸಿಂಗಲ್ ಸ್ಟೇಜ್ ಡಬಲ್ ಸ್ಟೇಜ್ ಅಂತ ಕೆಲವರು ಕ್ವಶನ್ ಇರುತ್ತೆ. ಇದು ಡಬಲ್ ಸ್ಟೇಜು, 2 ರಬ್ಬರ್ ಮೂಲಕ ಪ್ರೆಸರ್ನ ಕಡಿಮೆ ಮಾಡಿ ಇಂಜೆಕ್ಟರ್ಗೆ ಕಳಿಸ್ಕೊಡುತ್ತೆ. ಹಂಗಾಗಿ 2 ರಬ್ಬರ್ ಇರೋದ್ರಿಂದ ಲೈಫು ಜಾಸ್ತಿ ಬರುತ್ತೆ, ಆಮೇಲೆ ಗಾಡಿ ಜರ್ಕಿಂಗ್ ಪ್ರಾಬ್ಲಮ್ ಇರಲ್ಲ. ಹಂಗಾಗಿ ಡಬಲ್ ಸ್ಟೇಜ್ ರೆಡ್ಯೂಸರ್ ಇದು. ಪ್ಲಸ್ ಮ್ಯಾನ್ಯುಯಲ್ ಮೀಟರು ನೀವು ಇಲ್ಲಿ ನೋಡ್ಕೋಬೋದು. ಬಾನೆಟ್ ಇದ್ದಾಗ ಮ್ಯಾನ್ಯುಯಲ್ ಗೇಜಲ್ಲಿ ತೋರಿಸ್ತಾ ಇರುತ್ತೆ ಗ್ಯಾಸ್ ಎಷ್ಟಿದೆ ಅಂತ. ಆಕ್ಚುಲಿ ಫುಲ್ ಇದೆ ಇದು, ಹಂಗಾಗಿ ಇಲ್ಲರಿಗೂ ತೋರಿಸ್ತದೆ. ಫುಲ್ ಅಂದರೆ ಫುಲ್ ಇಲ್ಲರಿಗೂ ತೋರಿಸಲ್ಲ, ಇಲ್ಲಿಗೆ ತೋರಿಸೋದು. ಇದು ಇಲ್ಲಿಂದ ಕಡಿಮೆ ಆಗ್ತಾ ರಿಸರ್ವ್ ಎಲ್ಲ ಇಲ್ಲಿಂದ ನೋಡ್ಕೋಬೋದು. ಒಳಗಡೆ ಸ್ವಿಚ್ ಕೂಡ ಇರುತ್ತೆ, ಅಲ್ಲಿಂದ ಕೂಡ ನೀವು ಗೇಜ್ ನೋಡ್ಕೋಬೋದು. ಇದು ರೆಡ್ಯೂಸರು. ಇದಾದಮೇಲೆ ನೆಕ್ಸ್ಟು ಫಿಲ್ಟ್ರು. ಅದಾದಮೇಲೆ ನೆಕ್ಸ್ಟು ECM. ಇಲ್ಲೇ ನೋಡ್ಬೋದು ಇಂಜೆಕ್ಟರ್ಗಳು ನೋಡಿ, ಇಲ್ಲಿದೆ, ಕೆಳಗಡೆ ಇದೆ, ಓಸ್ ಪೈಪ್ ಇದೆ, ಹಂಗಾಗಿ ನಿಮಗೆ ಕಾಣಲ್ಲ. ಇಲ್ಲಿ ಕಾಣ್ತಿದೆ ನೋಡಿ, ಇದು ಇಂಜೆಕ್ಟರ್ಗಳು. ಇದು 3 ಸಿಲಿಂಡರ್ ಇಂಜೆಕ್ಟರು, ಹಂಗಾಗಿ ಒಂದು ಸಾಕೆಟ್ಟು ಡಮ್ಮಿ ಆಗುತ್ತೆ. 3 ಸಿಲಿಂಡರ್ ಇಂಜನ್ ಇದು ಅಷ್ಟೇ.
ಬೇರೆ ಇನ್ನೇನು ನಿಮ್ಗೆ ಅಡ್ಡ ಆಗಲ್ಲ ಕೆಲಸ ಮಾಡಿಸೋಕ್ಕೆ. ನೀವು ನೋಡಿ ಎಲ್ಲಾನು ಈಸಿಯಾಗಿ ಮಾಡಿಸ್ಕೋಬೋದು. ಈಗೇನೋ ಒಂದು ರಿಪೇರಿ ಮಾಡಿಸ್ಬೇಕಾದ್ರೆ ಯಾವುದೋ ಒಂದು ಪೈಪ್ ಅಡ್ಡ ಇತ್ತು ಅಂದ್ಕೊಳ್ಳಿ, ಅದು ಬಿಚ್ಚಿಬಿಟ್ಟು ಮತ್ತೆ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಸಾಫ್ಟ್ವೇರಲ್ಲಿ ಏನು ಸೆಟ್ಟಿಂಗ್ ಇರುತ್ತೋ ಅದೇ ಥರ ಇರುತ್ತೆ, ಏನೂ ಚೇಂಜಸ್ ಆಗಲ್ಲ. ನೀವು ಇಲ್ಲಿ ನೋಡ್ಬೋದು ಈ ಥರ ಸಿ ಎನ್ ಜಿ ಇನ್ಸ್ಟಾಲೇಷನ್ ಬರುತ್ತೆ. ಜಾಸ್ತಿ ಐಟಮ್ ಏನು ಆ್ಯಡ್ ಆಗಲ್ಲ. ಇ ಸಿ ಎಮ್ ರೆಡ್ಯೂಸರ್ ಇಂಜೆಕ್ಟರ್ ಅಷ್ಟೇ ಆ್ಯಡ್ ಆಗೋದು, ಬೇರೆ ಇನ್ನೇನು ಆ್ಯಡ್ ಆಗಲ್ಲ ಇಂಜನ್ ರೂಮಲ್ಲಿ. ಇದು ಇಂಜನ್ ರೂಮ್ ಪರಿಚಯ ಆಯಿತು. ಸ್ವಿಚ್ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ತೀನಿ, ನೀವು ನೋಡ್ಬೋದು. ಲವಟ ಸ್ವಿಚ್ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲೂ ಒಂದೇ ಥರ ಬರುತ್ತೆ, ನೀವು ನೋಡಿರ್ತೀರ. ಆದರೂ ಇದರಲ್ಲಿ ಎಲ್ಲಿ ಫಿಟ್ಟಿಂಗ್ ಬರುತ್ತೆ ಏನಂತ ನೋಡಿಸ್ತೀನಿ. ಡ್ಯಾಟ್ಸನ್ ಗೋ ಗಾಡಿ ಇದು, ನೋಡ್ಬೋದಿಲ್ಲಿ ಇಲ್ಲಿ ಸ್ವಿಚ್ ಬಂದಿದೆ. ಆಟೋಮೆಟಿಕ್ಕಾಗಿ ಪೆಟ್ರೋಲಲ್ಲಿ ಸ್ಟಾರ್ಟ್ ಆಗುತ್ತೆ, ತಾನಾಗೆ ಸಿ ಎನ್ ಜಿ ಚೇಂಜ್ ಆಗುತ್ತೆ. ಅಲ್ಲಿ ಗೇಜ್ ಕೂಡ ತೋರಿಸ್ತಾ ಇರುತ್ತೆ. ಖಾಲಿ ಆದಮೇಲೆ ಆಟೋಮೆಟಿಕ್ ಅದೇ ಪೆಟ್ರೋಲ್ಗೆ ಚೇಂಜ್ ಆಗುತ್ತೆ, ನೀವೇನು ಚೇಂಜ್ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ ಹಂಗಾಗಿ. ಆಮೇಲೆ ಗ್ಯಾಸು ರನ್ನಿಂಗಲ್ಲೇ ಚೇಂಜ್ ಆಗುತ್ತೆ, ಏನೂ ಆಫ್ ಆಗಲ್ಲ ಗಾಡಿ. ಆಮೇಲೆ ಗ್ಯಾಸ್ ಫಿಲ್ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಗ್ಯಾಸ್ಗೆ ಅದೇ ಬರುತ್ತೆ. ನೋಡಿ ಡ್ಯಾಟ್ಸನ್ ಗೋ ಗಾಡಿಯಲ್ಲಿ ಸಿಲಿಂಡ್ರ್ ಹಾಕಿದ ಮೇಲೂ ಎಷ್ಟು ಗ್ಯಾಪ್ ಇರುತ್ತೆ ಅಂತ ಇಲಾಖೆ ದಿಕ್ಕ ಖುಷಿಯಾಗೋತಾಯ್ಕ ನೋಡ್ಬೋದಿಲ್ಲಿ. ಯಾವುದೇ ಥರ ಶೇಕು ಅದೆಲ್ಲ ಬರೋದಿಲ್ಲ, ಆ ಥರ ನಾವು ಫಿಟ್ ಮಾಡಿಕೊಡ್ತೀವಿ. ಆಮೇಲೆ ನೋಡ್ಬೋದು ನೀವು ಎಷ್ಟು ಗ್ಯಾಪ್ ಇದೆ ಅಂತ ನೀವು ಕೈ ಇಟ್ಟು ತೋರಿಸ್ತಾರೆ ನೋಡಿ. ನೋಡಿ ಐಸದಿಕ್ಕೋ ನೋಡ್ಬೋದು ನೀವು ಎಷ್ಟು ಗ್ಯಾಪ್ ಇದೆ ಅಂತ ನೋಡಿ. ಇಷ್ಟು ಗ್ಯಾಪ್ ಬರುತ್ತೆ ಸಿಲಿಂಡ್ರ್ ಹಾಕಿದ ಮೇಲೂ. ನಮ್ಮಲ್ಲಿ ಮೇಯ್ನ್ ಏನು ಅಂತಂದರೆ ಆದಷ್ಟು ಜಾಗ ಸಿಗೋ ಥರ ನಾವು ಮಾಡಿಕೊಡ್ತೀವಿ. ಒ ಸ್ಟೆಪ್ನಿ ದಿಕ್ಕೋ ನೋಡಿ, ಸ್ಟೆಪ್ನಿ ಅಲ್ಲಿಂದನೇ ಯೂಸ್ ಆಗುತ್ತೆ, ಸೇಮ್ ಪ್ಲೇಸಿಂದನೇ ಸ್ಟೆಪ್ನಿ ತೆಗಿಬೋದು, ಅದಕ್ಕೆಲ್ಲ ಏನೂ ತೊಂದರೆ ಇಲ್ಲ. ಇದು ಈ ಥರ ಸ್ಪೇಸು ಇದೆಲ್ಲ ಆರಾಮಾಗಿ. ನೋಡಿ ಇಲ್ಲಿ ಆನ್ ಆ್ಯಂಡ್ ಆಫ್ ವಾಲು, ಯಾವಾಗಲೂ ಆನ್ ಆ್ಯಂಡ್ ಆಫ್ ಮಾಡೋ ಅಭ್ಯಾಸಲ್ಲಿ ಏನು ಬೇಕಾಗಿಲ್ಲ. ಲೀಕೇಜ್ ಆ ಥರ ಬಂದರೆ ಮಾತ್ರ ಆನ್ ಆ್ಯಂಡ್ ಆಫ್ ಮಾಡಬೇಕು. ಲೀಕೇಜ್ ಯಾವುದೇ ಕಾರಣಕ್ಕೂ ಬರೋಲ್ಲ, ಫಿಸಿಕಲ್ ಡ್ಯಾಮೇಜ್ ಆದರೆ ಮಾತ್ರನೇ ಲೀಕೇಜ್ ಬರೋದು, ಇಲ್ಲಾಂದರೆ ಬರಲ್ಲ. ಪ್ಲಸ್ ಹಂಗೆ ಫಿಲ್ಲಿಂಗು ಪೆಟ್ರೋಲ್ ಕ್ಯಾಪ್ ಹತ್ರನೇ ಕೊಟ್ಟಿದ್ದೀವಿ. ಬಾನೆಟ್ ಎತ್ತಬೇಕು ಅನ್ನೋದೆಲ್ಲ ಏನಿಲ್ಲ, ವೆರಿ ಸಿಂಪಲ್, ನೀವು ನೋಡ್ಬೋದು ಇಲ್ಲಿ ಹಂಗೆ ಆರಾಮಾಗಿ ಅಲ್ಲೇ ಬರುತ್ತೆ. ಇಲ್ಲಿ ಸ್ಪೇಸ್ ಇಷ್ಟು ನೋಡ್ಬೋದು. ಅಣ್ಣ ಇದು ಸ್ಪೇಸ್ ಬಗ್ಗೆ ಏನು ಹೇಳ್ತೀರಾ? ಜಾಗ ಟಿಕ್ಕಿದು ಚೆನ್ನಾಗಿದೆ ಸರ್, ಜಾಸ್ತಿನೇ ಇದೆ. ಎಲ್ಲ ಗಾಡಿಗಿಂತ ಕಂಪೇರ್ ಮಾಡಿದ್ರೆ ಓಕೆ ಅನ್ಸುತ್ತೆ, ತುಂಬ ಜಾಸ್ತಿನೇ ಇದೆ. ಜಾಸ್ತಿ ಇದೆ, ಜಾಸ್ತಿ. ಈಗ ಒಂದು 2-3 ಕಿಲೋಮೀಟರ್ ರೋಡ್ಸ್ ನೋಡೋಣ, ಚೆನ್ನಾಗಿತ್ತಾ? ಚೆನ್ನಾಗಿದೆ ಗಾಡಿ, ಬಟ್ ಮುಂದೆ ನೋಡೋಣ. ಹಿಂಗ ಅದ ಆಮೇಲೆ ಈಗ 2-3 ಕಿಲೋಮೀಟರ್ ಹೇಳಿ ಸಾಕು. ಫಸ್ಟ್ ಕ್ಲಾಸ್ ಇದೆ, ನಾರ್ಮಲ್. ನಾನು ಏನು ಫಸ್ಟ್ ಪೆಟ್ರೋಲ್ ಓಡಿಸಿ ಅದೇ ಪಿಕಪ್ ಸೇಮ್ ಕಾಣಿಸ್ತಾ ಇದೆ, ವಿತ್ ಎಸಿಲಿ ಓಡಿಸಿದೀನಿ. ಮತ್ತೆ ನಾನು ಬೇರೆ ನಾರ್ಮಲ್ ಹೌದು ಎಸಿಲಿ ಓಡಿಸಿದೀನಿ. ಮುಂದೆ ಓಕೆ, ಈಗ ಟ್ಯಾಂಕ್ ಸೌಂಡ್ ಆ ಥರ ಏನಾದ್ರು ಏನಿಲ್ಲ, ಏನು ಆ ಥರ ಸೌಂಡ್ ಏನು ಬಂದು. ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ? ಫಸ್ಟ್ ಕ್ಲಾಸ್ ಇದೆ. ಓಕೆ ಓಕೆ ಓಕೆ. ಬೇರೆ ಫಿಟ್ ಮಾಡಿಸೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮಾಡಿಸಿ. ಎಷ್ಟು ಜನ ತುಂಬಾ ಏನು ಪೆಟ್ರೋಲ್ ಗಾಡಿ ಎಷ್ಟು ನಾನು ಇಟ್ಕೊಂಡು ಕುಟ್ಕೊಂಡಿದ್ದೆ ಒಂದು ವರ್ಷ, ಹೆಂಗ್ ಮಾಡಿ ಒಂದು ವರ್ಷ ಅಂತ ನಮ್ಗೆ ಈ ಬುದ್ಧಿ ಬಂದಿದೆ. ಅದಕ್ಕೆ ಇರೋದು ಬೇಗ ಮಾಡಿಸ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಇರೋದ್ರಲ್ಲಿ ಇರೋಷ್ಟರಲ್ಲಿ ಅಂತ ಹೇಳ್ಬೋದು. ಲಾಭ ಬರುತ್ತೆ, ಲಾಭ ಬರುತ್ತೆ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಥ್ಯಾಂಕ್ ಯು. ನೋಡಿ ಯಾವಾಗಲೇ ನಾನು ನಿಮ್ಗೆ ಹೇಳಿದೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅಂತ. ಈ ಕೆಲಸ ಅವತ್ತು ನಾನು ಜಾಸ್ತಿ ಮಾಡಿದ್ದೆ ರೀ, ಇವ್ರಿಗೆ ಅವತ್ತೇ ಒಂದು ವರ್ಷದಿಂದ ಗೊತ್ತಾಗ್ತಿತ್ತು. ಈಗ ಪ್ರತಿ ತಿಂಗಳು ಕೈಯಿಂದ EMI ಕಟ್ಟಿರ್ತಾರೋ ಮತ್ತೊಮ್ಮೆ ಮಾಡಿರ್ತಾರೆ. ಈಗ ಅದೇ 20,000 ರೂಪಾಯಿ ತರ ಇಕ್ಕೊಂಡ್ರೆ 2.5 ಲಕ್ಷ ರೂಪಾಯಿ ಅವ್ರ ಲಾಭ ಆಗ್ತಾ ಇತ್ತು, ಹೌದಾ ಇಲ್ವಾ? ಹಂಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಗ್ರೂಪ್ಗಳು ಸುಮಾರು ಇರ್ತವೆ, ಬರೀ ಜಸ್ಟ್ 2 ಬಟನ್ ಒತ್ತರಿಸೋಕೆ ಶೇರ್ ಆಗುತ್ತೆ. ಶೇರ್ ಮಾಡಿ, ವಿಡಿಯೋ ರೀಚ್ ಆಗಲಿ 10-6 ಜನಕ್ಕೆ. ಒಂದು ವರ್ಷ ಆದಮೇಲೆ ಗೊತ್ತಾಗೋದು, ಈಗಲೇ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳಿ ಬಯಸೋದು ಅಷ್ಟೇ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಎಷ್ಟು ಸ್ಪೇಸ್ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಡಿಕ್ಕಿ ಹಾಕಿದ ಮೇಲಂತೂ ಒಳಗಡೆಯಿಂದ ತುಂಬ ಆರಾಮಾಗಿ ಲಗೇಜ್ ಇಕ್ಕೋಬೋದು ಇವರು. ಇನ್ನೂ ಸ್ಪೇಸ್ ಇದೆ. ಹಂಗೆ ತುಂಬ ಕ್ಲಿಯರ್ ಕಟ್ಟಾಗಿರುತ್ತೆ ಫಿಟ್ಟಿಂಗು. ಬನ್ನಿ, ಫಿಟ್ಟಿಂಗ್ ಮಾಡಿಸಿ. ಯಾವುದೇ ಥರ ಸೌಂಡು ಮತ್ತು ಸಮಸ್ಯೆ ಏನೂ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಏನೇ ಮಾಹಿತಿ ಬೇಕಂದರೆ ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇದು ಮಾಡ್ತಾಯಿದ್ದೀನಿ. ಪ್ಲಸ್ ಇದ್ರ ಜೊತೆಗೆ ವೇಟ್ಲೆಸ್ಸು ಟೈಪ್ 4 ಟ್ಯಾಂಕ್ ಬೇಕಾದ್ರು ನಮ್ಮ ಹತ್ರ ಸಿಗುತ್ತೆ, ನೀವು ಬರ್ಬೋದು. ಟೈಪ್ 4 ಟ್ಯಾಂಕ್ ಬೇಕಾದ್ರೂ ಟ್ರೈ ಮಾಡ್ಬೋದು. ಅದರದೇ ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ಇದೇ ಚಾನಲಲ್ಲಿದೆ, ನೀವು ನೋಡ್ಬೋದು. ನೋಡಿ ಅದೇ ಟೈಪ್ 4 ಟ್ಯಾಂಕ್ ಆ ಮೂಲೆಯಲ್ಲಿರೋದು ಟೈಪ್ 4 ಟ್ಯಾಂಕ್ ವೇಟ್ಲೆಸ್ಸು, 50 ಕೆಜಿ ವೇಟ್ ಕಡಿಮೆ ಆಗುತ್ತೆ. ಪ್ಲಸ್ ಆಮೇಲೆ ಗಾಡಿ ತುಂಬ ಡೌನ್ ಇದೆ, ಕೆಳಗಡೆ ಟಚ್ ಆಗ್ತಾ ಇದೆ ಅಂತಂದರೆ ಅದು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ, ಅದರದ್ದು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ಗೆ ಅದು ಕೂಡ ಪ್ಯಾಡ್ ಹಾಕ್ಕೊಡ್ತೀವಿ. ನೆಕ್ಸ್ಟು ಇದು ಕಾರ್ ಸಸ್ಪೆನ್ಷನ್ ಸ್ಟೆಪ್ಲೈಜರ್ ಅಂತೇಳಿ, ಅಂದರೆ ಟರ್ನಿಂಗಲ್ಲಿ ಎಲ್ಲ ಕಡೆ ನಿಮ್ಮ ಗಾಡಿ ವಾಲೋದು, ಹಳ್ಳ ಗುಂಡಿಯಲ್ಲಿ ಸಡನ್ನಾಗಿ ಹೊಡೆಯುತ್ತಲ್ಲ, ಅದನ್ನೆಲ್ಲ ಸಸ್ಪೆನ್ಸ್ ಮಾಡುತ್ತೆ, ಅಂದರೆ ನಿಧಾನಕ್ಕೆ ಹೊಡೆಯುತ್ತಾರ. ಟರ್ನಿಂಗಲ್ಲೆಲ್ಲ ಜಾಸ್ತಿ ಗಾಡಿ ಹಿಂಗೆ ಬಗ್ಗಲ್ಲ, ಆರಾಮಾಗಿ ಸ್ಪೀಡಲ್ಲಿ ಹೋದ್ರೂ ಕ್ಲೀನಾಗಿ ಟರ್ನ್ ಆಗುತ್ತೆ. ಅದೆಲ್ಲ ಫೆಸಿಲಿಟಿ ಈ ಥರ ಸ್ಪ್ರಿಂಗ್ ಮಧ್ಯೆ ಇರೋದು ಹಾಕಿಸಿಲ್ಲ. ಇದನ್ನು ವಿತ್ ವಾರಂಟಿ ಜೊತೆ ಬರುತ್ತೆ 3 ವರ್ಷ. ಇದು ಮಾತ್ರ ಸೂಪರ್ ಕ್ವಾಲಿಟಿ, ನಾನು ಫಾರ್ಚುನರ್ಲ್ಲಿ ಹಾಕೊಂಡೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ, ಅದನ್ನು ಕೂಡ ಟ್ರೈ ಮಾಡಿ ನೀವು ಅಂತ ಹೇಳ್ತಾ. ಏನೇ ಮಾಹಿತಿ ಬೇಕಂದ್ರೂ ಸಿ ಎನ್ ಜಿ ಬಗ್ಗೆ ನೀವು ಬರ್ಬೋದು, ಇಲ್ಲಿ ವಿಚಾರಿಸ್ಬೋದು. ನೀವು ಕೂಡ ಸಿ ಎನ್ ಜಿ ಹಾಕ್ಕೊಳ್ಳಿ, ನಿಮ್ಮದು ಕೂಡ ಫ್ಯೂಲ್ ಕಾಸ್ಟ್ ಸೇವ್ ಮಾಡಿ ಅಂತ ಹೇಳ್ತಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಹತ್ರ ಯಾವ ಗಾಡಿ ಇದೆ ಅದು ವಿಡಿಯೋ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇರುತ್ತೆ, ಅಲ್ಲೋಗಿ ನೀವು ನೋಡ್ಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಓಕೆ, ಥ್ಯಾಂಕ್ ಯು, ಬಾಯ್ ಬಾಯ್ ಗೆಳೆಯರೆ.